ಯತ್ನಾಳವರಿಗೆ ನಾನು ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ, ಏನಾದರೂ ಹೇಳೋದಿದ್ರೆ ಪಾರ್ಟಿಯವ್ರನ್ನ ನೀವು ಕೇಳಿಕೊಂಡು ಪಾರ್ಟಿಯವ್ರಿಂದ ಕನ್ಫರ್ಮ್ ಮಾಡಿಕೊಂಡು, ಈಗ 8 ಜನ ಎಂ ಪಿಗಳು ನಿಲ್ಲುದಿಲ್ಲ ಅಂತ ಹೇಳಿದ್ದಾರೆ, ಅದಂದರೆ ವಯಸ್ಸಿನ ಕಾರಣ, ಅವರೇ ಸ್ವತಃ ಹೇಳಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಅವ್ರು ಹೇಳಿದಾರೋ ಬಿಟ್ಟಿದ್ದಾರೆ ನಮ್ಗೆ ಗೊತ್ತಿಲ್ಲ. ಅದು ಯಾವುದಾದ್ರೂ ಕೂಡ ಆ ಥರ ಹೇಳಿಕೆಯನ್ನು ಅವ್ರು ಕೊಡ್ತಕ್ಕಂಥ ಸೂಕ್ತಲ್ಲ, ಬದಲಾವಣೆ ಮಾಡ್ಕೋಬೇಕು. ಯಾಕಂದ್ರೆ ಒಬ್ಬ ಹೋರಾಟದ ಒಬ್ಬ ವ್ಯಕ್ತಿ ಅಂತೇಳಿ ಈಗ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಗುರುತಿಸ್ಕೊಂಡಿದ್ದಾರೆ. ತಮ್ಮ ಇಮೇಜನ್ನು ಎತ್ತರಿಸ್ತಕ್ಕಂಥ ಒಂದು ನಡವಳಿಕೆ ಮೇಲೆ ಅವ್ರು ನಡೀಬೇಕು. ಅವತ್ತು ಅದ್ರ ಬಗ್ಗೆ ಉಡಾಪಿ ಅಂತ ಸುಮ್ಮ ಸುಮ್ಮನೆ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಸರಿಯಲ್ಲ ಅಂತ. ಬಿ ಎಲ್ ಸಂತೋಷ್ ಅವ್ರಿ, ಇಲ್ಲ ಭಾಳಷ್ಟು ಜನ ಗೈರಂತಿಲ್ಲ. ನಮ್ಮ ಯಡಿಯೂರಪ್ಪ ಸಾಹೇಬ್ರದ್ದು ಅವತ್ತು ವಿಮಾನ ಫಸ್ಟ್ ಇವತ್ತು ಹಾರಾಟ ಇರೋದ್ರಿಂದ, ಇನ್ನು ಅಲ್ಲಿ ವಿಮಾನ ಫ್ಲೈ ಇರೋದ್ರಿಂದ ಅವ್ರು ಬರಲಿಕ್ಕಾಗಿಲ್ಲ. ಮತ್ತು ಬೊಮ್ಮಾಯಿ ಸಾಹೇಬ್ರದ್ದು ಅದು ಕಣ್ಣಿಂದೇನೋ ಅವ್ರದ್ದು ಆಪರೇಷನ್ ಆಗಿತ್ತು. ಮತ್ತು ಕಟೀಲ್ ಅವ್ರದ್ದು ಅಲ್ಲಿ ಒಂದು ಜಯಂತಿ, ಏನು ಅದು ನಾರಾಯಣ ಗುರು ಜಯಂತಿ ಅವ್ರ ಭಾಗದಲ್ಲಿ ದೊಡ್ಡ ಮಟ್ಟದ್ರಿಂದ ಅವ್ರು ಬಂದಿಲ್ಲ. ಬೇರೆ ಕಾರಣ ಇಲ್ಲ ಅಂತ ನನಗೆ ಅನಿಸ್ತದೆ. ಇಲ್ಲ ಅವೆಲ್ಲವನ್ನು ನೋಡ್ಕೊಂಡು ಕರೆಕ್ಟ್ ಆಗಲ್ಲ. ಅಲ್ಲಲ್ಲ, ಎಲ್ಲ ನಾಯಕರು ಇರಲೇಬೇಕಂತೇಳಿ ಕೂಡ ಕರೀಲಿಕ್ಕೆ ಆಗೋದಲ್ಲ. ಯಾವುದೇ ಒಂದು ಈಗ ಸನ್ನಿವೇಶಗಳು ಅದು ಕ್ರಿಯೇಟ್ ಆಗ್ತಕ್ಕಂಥದ್ದು, ಆಕಸ್ಮಿಕ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಉದ್ಭವಿಸ್ತವೆ. ಆ ಥರ ಅವ್ರು ಗೈರಾಜರಾದಂಥ ಸಂದರ್ಭದಲ್ಲಿ ಕರೆದಿದ್ದಾರೆ ಅಂದ್ರೆ ಸೂಕ್ತ ಅಲ್ಲ. ನೋಡ್ರಿ, ರಾಜಕೀಯ ನಿಂತು ನೀರಲ್ಲ, ಎಲ್ಲ ಪಾರ್ಟಿಯಾಗಿ ಇರೋದು ಅಲ್ಲಿ ಅಸ. ಈ ನಮ್ಮ ರಾಯರೆಡ್ಡಿ ಅಂತ ಸೀನಿಯರ್ ಲೀಡರ್ ಹೇಳ್ತಾ ಇದ್ದಾರೆ. ಈಗ ಅವರಿಗೆ ಈಗ ಆಪರೇಷನ್ ಆಸ್ತ, ಈಗ ಸಿದ್ದರಾಮಯ್ಯನವರು ಅದು ವಿಧಾನಸೌಧದ ಒಳಗಡೆ ಹೇಳಿದ್ರು, ಯಾರು ನಮ್ಮ ಪಾರ್ಟಿಗೆ ಬಂದ್ರಲ್ಲ ಆ ಸಂದರ್ಭದಲ್ಲಿ, ಶಿವರಾಮ್ ಹೆಬ್ಬಾರ್ ಅವರು, ಎಸ್ ಡಿ ಸೋಮಶೇಖರ್ ಅಂತವ್ರು ಏನು ಬಂದ್ರಲ್ಲ, ಯಾವುದೇ ಕಾರಣಕ್ಕೆ ಅವ್ರನ್ನ ಇವತ್ತು ಸೂರ್ಯ ಇವತ್ತು ಏನಂದ್ರೆ ಏನೇ ಹೇಳಿದ್ರು ವಿಧಾನಸೌಧ, ಅವ್ರನ್ನ ಆ ಕಾರಣಕ್ಕೂ ನಾವು ಪಾರ್ಟಿ ಸೇರಿಸ್ಕೊಳಂಗಿಲ್ಲ ಅಂತ ಹೇಳಿದ್ರು. ಬಟ್ ಇವತ್ತು ಅವರೇ ಒಪ್ಪನ್ ಹೇಳ್ತಾ ಇದ್ದಾರೆ, ಅಂದರೆ ನಮ್ಮ ಪಾರ್ಟಿಗೆ ಯಾರು ಬಂದರೂ ನಾವು ವೆಲ್ಕಮ್ ಮಾಡ್ಕೊಂತಂದರೆ ಅವರಿಗೆ ಅಲ್ಲಿ ಯಾವುದು ಕೂಡ ಅಲ್ಲಿ ಸರಿ ಇಲ್ಲ ಅಂತನ್ನೋದನ್ನು ಮುಖ್ಯಮಂತ್ರಿಯವರು ಒಪ್ಕೊಂಡಂಗೆ. ಈಗ ಆಪರೇಷನ್ ಅಸ್ತ ಮಾಡ್ತಕ್ಕಂಥದ್ದಕ್ಕೆ ಈಗ ಓಪನ್ಲಿ ಸಿದ್ದರಾಮಯ್ಯನವರು ಹೇಳ್ದಂಗಲ್ಲ, ಈಗ 136 ಸಂಖ್ಯೆ ಇದ್ದರೂ ಯಾಕೆ ಬೇಕಾಗಿತ್ತು ಇವರಿಗೆ ಅಂದರೆ, ಅಲ್ಲಿ ಇವರಿಗೆ ಪಕ್ಷದ ಒಳಗಡೆ ಆಂತರಿಕ ಇವತ್ತು ಏನಂದರೆ ಭಿನ್ನಾಭಿಪ್ರಾಯಗಳು ಸ್ಪಷ್ಟ ಇದೆ ಅಂತೇಳಿ ಮುಖ್ಯಮಂತ್ರಿ. ಅಭದ್ರತೆ ಕಾಡೋದ್ರಿಂದ ಈ ಥರ ಹೊರಟಿದ್ದಾರೆ ಅವರು, ಅಲ್ಲೇ ಅಲ್ಲೇ ಯಾರು ಕಾಂಗ್ರೆಸ್ಗೆ ಬರ್ತಾರಂತೇಳಿ. ಬೆಂಗಳೂರಿನಿಂದ ಮಂಗಳೂರುವರೆಗೆ, ಬೀದರ್ನಿಂದ ಚಾಮರಾಜನಗರದವರೆಗೆ, ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್.